ಅರ್ಜುನ ಧರ್ಮರಾಶಿಯಲ್ಲಿ ಚೆನ್ನಾಗಿ ಕೇಳು. ವರರಥ ಕೀಲು ಕಳಚಿದ ಮತ್ತೆ ತಲೆ ತಕ್ಕಿಸಿದ ಸುಂದರಗಳನ್ನು ದಿವ್ಯ ಕರ್ಣನ ಕೈಯಲ್ಲಿ ದಿವ್ಯತರವಾದ ಧರಿಸಿಲ್ಲ, ಮಂತ್ರ ಬಲಗೊಂಡ ಬಾಣಗಳಿಲ್ಲ. ಇಂತಿರುವ ಈತನನ್ನು ಕೊಲ್ಲೆಂದು ಹೇಳುವೆಯಲ್ಲ, ಕರುಣಾಹೀನನಾಗಿ
ತಳಮಳಗೊಳ್ಳುತ್ತಿದೆ. ಕರ್ಣ ನಾಮ ಜನ್ಮದ ಗೆಳೆಯನಿಗೆ, ಕರ್ಣ ನಾಮ ಜನ್ಮದ ಸಹೋದರ, ಧರ್ಮಜನನ್ನು ನೋಡಿದಳಿದೆ ಹುಕ್ಕುವ ಹಕ್ಕರೆಯ ಹಾಸು ಹಕ್ಕಿದ ನನ್ನ ಕೃಷ್ಣ ಕೃಷ್ಣ ಕೊಲ್ಲಲಾರಕ್ಕೆ ಕಳ್ಳನೆಂದು ಕೊಲ್ಲಲಾರು. ನಿನ್ನ ಮಾತಿನ ಮಡೆ ಚುಚ್ಚಿದೆಯ ಕೃಷ್ಣ ಕೃಷ್ಣ ಕದ ಮುಗಿದು ಕೇಳುವೆ ಕೃಷ್ಣ ಕರ್ಣನ್ ಭೀಷ್ಮದ್ರೋಣರನ್ನು ಕೊಲ್ಲಿಸಿದಂತೆ ಆ ಸೌಮ್ಯದಲ್ಲಿ ಕರ್ಣನನ್ನು ಕೊಲ್ಲಿಸಬೇಡ ನನ್ನ ಕೈಯಿಂದ. ಕತಿಸು ಕತಿಸು ಪರಮಾತ್ಮ ಕರ್ಣನಾರು. ಕರ್ಣ ಕರ್ಣ ಸೂತನ ಮಗನು, ಶಕುನಿಗೆ ಸಹಾಯಕನು, ದುರ್ಯೋಧನದ ವಿಷ ಬೀಜ ಅದಕ್ಕೆ ಬೆಳೆ ನೀರು ಹರಿಸಿದನು. ಇದೇ ಕರ್ಣ ಅರ್ಜುನ ಅಂದಿನ ಸೆಳೆ ಸೀರೆಯ ಸಮುದಾಯದ ಸಭೆಯಲ್ಲಿ ಮದನ ಲೋಕದಲ್ಲಿ ಗುಮ್ಮನಂತೆ ಕುಳಿತಿದ್ದ ನೀ ಕರ್ಣ ಬತ್ತಲೆಯಾಗಲಿರುವ ದ್ರೌಪದಿಯ ದೇಹವನ್ನು ಕಡ್ದೊಮ್ಮ ಕಾಣಬೇಕೆಂದು ಅರ್ಜುನ ಪಾಶುಪತಾತ್ರಕ್ಕೆ ಬಳುವಳಿಯಾಗಿ ಅಂಜನಾಥನಿಗೆ ಪಾರ್ವತೀ ದೇವಿಯೇ ಕೊಟ್ಟಿದ್ದರು, ಅರ್ಥವೇನೆಂಬುದು ತೊಡೆ ತೊಡೆ ಬಾಣವನ್ನು ಕರ್ಣನ ಕೋಳಿ ಸಿಕ್ಕದಲ್ಲಿ ಗುರಿ ಇಟ್ಟು ಅಸಹಾಯ ಸ್ಥಿರವಿರುವ ಈ ಕರ್ಣನನ್ನು ಕೊಲ್ಲಲೆಂದು ಕಣ್ಸನ್ನೆ ಮಾಡುತ್ತಿರುವೆಯಲ್ಲ, ನಿನಗೆ ಇದು ಧರ್ಮವೇ ಕೃಷ್ಣ? ಎಲ್ಲೆಲ್ಲವೋ ಕರ್ಣ, ಅಭಿಮನ್ಯುವಿನ ಕೊಲೆಗೆ ನಿನ್ನ ಸಹಾಯವನ್ನು ನೀನು ಯಾವ ಧರ್ಮದಲ್ಲಿ ಕಟ್ಟೆಯೋ ಅದೇ ಧರ್ಮದಲ್ಲಿ ಅರ್ಜುನನು ಹೇಳಿದೆ ಹೊಡೆಯಲು ನಿನ್ನನ್ನು ವಿಶ್ವ ಬಾಂಧವ್ಯದ ಧರ್ಮವನ್ನು ಬರೆದಿರುತ್ತೆ. ಎಲ್ಲೆಲ್ಲವೋ ಕರ್ಣ, ನಿನ್ನೋಳ್ ಬಹುವಾಗಿ ಬೆಳೆದ ಕೀರ್ತಿಯ ಹಂಬಲದ ಹೊಟ್ಟೆ ಡೊಳ್ಳಾಗಿ ತಿಳಿಯುತ್ತಿದೆ. ದಾನ ಶೂರ ಕರ್ಣ, ತ್ಯಾಗವೀರಕರ್ಣ ಎಂಬ ಬಿರುದುಗಳ ಹಂಬಲದಲ್ಲಿ ಮಿತ್ರ ದ್ರೋಹ ಮಾಡಿದ್ದಿ, ರಾಜದ್ರೋಹ ಮಾಡಿದ್ದಿ, ಕಡೆಗೆ ನಿನ್ನ ಆತ್ಮದ್ರೋಹ ಮಾಡಿಕೊಂಡು ನಿನ್ನ ಮಸಣದ ಕಿಚ್ಚನ್ನು ನೀನೇ ಕಾಣಲೆಂದು ಬಂದೆ. ಕಾರಣವದಾವುದು? ತೀರಾ ತೇಲಿ ಹತ್ತಿರಕ್ಕೆ ಬಂದಿದೆ ನನ್ನ ಬಾಳಿನ ಕೊಲೆಗಳಿಗೆ. ಆದ್ದರಿಂದ ನಿನ್ನ ಚರಣದಲ್ಲಿ ಮಸ್ತಕವನ್ನಿಟ್ಟು ಬೀಳ್ಕೊಂಡು ಮುಗಿಸಲಿರುವೆ ನನ್ನ ನಾಟಕವನ್ನು. ಅದು ಕಲಾಪೂರ್ಣವಾದ ಪಾತ್ರ ನಿನ್ನದು. ಚೆನ್ನಾಗಿ ಕಳೆ ಕಟ್ಟಿತಲ್ಲವೆ? ಚೆನ್ನಾಗಿ ಕಳೆ ಕಟ್ಟಿತಲ್ಲದೆ ಈ ಭೂಮಂಡಲವನ್ನು ಬೆರಗೂಡಿಸಿತು ನಿನ್ನ ವಿಘಾತಕ ಕಾರ್ಯಕ್ರಮ. ಓ ವಿಘಾತಕ ಮೂರ್ತಿಯೇ, ಆ ಕುರುಕ್ಷೇತ್ರದ ಸಾಕ್ಷಿಯ ಇದೆ ನಿನ್ನ ಪಾತ್ರಾಭಿನಯದ ನೈಪುಣ್ಯಕ್ಕೆ. ಕೃಷ್ಣ, ಈ ಸಂಸಾರವೆಂಬ ಸಾಗರದಲ್ಲಿ ತೇಲಾಡುವ ಭರತ ಭೂಮಿಯೊಂದು ದೋಣಿ. ಈ ದೋಣಿಯ ತುಂಬೆಲ್ಲ ತುಂಬಿಕೊಂಡಿದೆ ಕೇವಲ ಮನುಷ್ಯ ಕುರಿ ಹಿಂದು. ಅಂತೆಯೇ ನಿನ್ನಂತ ಚಾಣಾಕ್ಷನ ಕರ ತಾಳದಲ್ಲಿ ಕುಡಿಯುತ್ತಿದೆ ಈ ಜಗತ್ತು. ಖಂಡಿಸದ ದೇಹವನ್ನು ಖಂಡಿಸದ ಭೋಗವನ್ನು ನೀನು ಸಾಧಿಸಿಕೊಂಡೇ ಇಲ್ಲವೋ ನಿನ್ನ ಕೊನೆಯ ಧ್ಯೇಯವನ್ನು? ಆದರೂ ನಿನ್ನ ತಂತ್ರಜಾಲದಲ್ಲಿ ಬಲು ಜೋಕಾಡಿದನೊಮ್ಮೆ ಬಲು ಬೇಚಾಡಿದನು ಕೃಷ್ಣ ಸಾಧಿಸಲು ದೇಹವನ್ನು. ಅಷ್ಟೇನು ಸೊರಗಲಿಲ್ಲ ಕೊರಗಲಿಲ್ಲ ಶಕುನಿ ದೇವ. ಸಾಮ್ರಾಟರೊಡನೆ ಸವಿಯೂಟರನ್ನು ಹೊಡೆಯುತ್ತಾ ನಗು ನಗುತ್ತಲೇ ನಿನ್ನೆದೆಯ ಗುರಿಯ ತುದಿಯ ತಲುಪಿದೆಯಲ್ಲವೋ? ಗಾಂಧಾರ ದೇಶವನ್ನು ಬಿಟ್ಟು ಭಾರತದಲ್ಲಿ ಬೀಡು ಬಿಟ್ಟು ಕೃಷ್ಣ,
ನೀನೇನಾದರೂ ಅನ್ನು, ನಾವಿಬ್ಬರೇ ಕಪಟಿಗಳು ಇಂದಿನ ಭರತ ಭೂಮಿಯಲ್ಲಿ. ಗುಟ್ಟು ಬಚ್ಚಿಟ್ಟುಕೊಂಡು ನಡೆದ ನಾನೊಬ್ಬ ಕಪಟಿ, ಗುಟ್ಟು ತಿಳಿದು ತಿಳಿಸದೆ ನಡೆದ ಒಟ್ಟಿನಲ್ಲಿ ನಾವಿಬ್ಬರು ಯಶಸ್ವಿಗಳಾದೆವು. ಒಂದೊಂದು ಸ್ಥಾನ ದೊರಕಿಸಿಕೊಂಡು ಆ ದೇವರಾಜ್ಯದ ಈ ಧರೆಗಳಿದು ಬಂದಾಗ ನನ್ನ ನಿನ್ನ ಸ್ಥಾನ ಒಂದಾಗಿ ನವಯುಗದ ಸುಂದರವಾದ ಸ್ಥಾನವಾಗಿ. ಸತ್ಯವೇ, ಸತ್ಯಕ್ಕೂ ಸತ್ಯ. ನಮಸ್ತೆ. ಕೀರ್ತಿಮಾನ್ ಭವ. ಹನುಮ ಪದಾತ ಖಡವಾಗಲಿ ಕೊಂಡು ನನ್ನ ಸೀಪ.